ನಾಚಿಕೆಗೆಡ ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಗೆ ಅದರಲ್ಲಿ ರಾಜಕೀಯನ್ನ ಮಾಡಬಾರದು ಒಂದು ಅವರದೇ ಶಾಸಕರು ಅದು ಒಬ್ಬ ದಲಿತ ಶಾಸಕ ಬಹಳ ದೊಡ್ಡ ದೊಡ್ಡದಾಗಿ ಮಾತನಾಡುತ್ತಾರೆ ದಲಿತರ ಉದ್ಧಾರದ ಬಗ್ಗೆ ಮಾತನಾಡುತ್ತಾರೆ ಒಬ್ಬ ದಲಿತ ಶಾಸಕ ಒಳ್ಳೆ ಮನುಷ್ಯ ಅಂತವನ ಮನೆಯಲ್ಲಿ ದಾಳಿಯಾಗಿ ಅಲ್ಲಿ ಮನೆಯಲ್ಲಿ ಇರುವಂತದ್ದನ್ನೆಲ್ಲವನ್ನ ಧ್ವಂಸ ಮಾಡುವಂತ ವ್ಯವಸ್ಥೆಗಳು ಸ್ಟೇಷನ್ ಗಳಲ್ಲಿ ಹೋಗಿ ಮಾಡುವಂತದ್ದು ಅದರಲ್ಲಿ ಯಾರು ಮಾಡಿದರೆ ಅನ್ನುವಂತದ್ದು ಕೂಡ ಈಗಾಗಲೇ ಗೊತ್ತಾಗಿದೆ ಹಾಗಾಗಿ ಅನಮಶಿಕವಾಗಿ ಮತಬಾಂಕಿನ ಬಂದಂತ ಸಮಯದಲ್ಲಿ ಅಲ್ಪಸಂಖ್ಯಾತರು ಬಿಜೆಪಿ ನಲ್ಲಿ ಇಲ್ಲ ಅಂತ ಹೇಳ್ತಾರೆ ಹಾಗಾಗಿ ಇವತ್ತು ಗಲಭೆಕೋರ ಆಗಿದ್ದಂತನೂ ಸತ್ತವನು ಬಿಜೆಪಿಯವನು ಹೆಂಗಾಗ್ತಾನೆ ಇದು ಅನಮಶಿಕವಾದಂತದ್ದು ಇಂತ ಥರ್ಡ್ ಕ್ಲಾಸ್ ರಾಜಕಾರಣ ಮಾಡಬಾರದು ಯಾರು ದಯವಿಟ್ಟು ನಿಲ್ಲಿಸಿಬಿಡಿ ಯಾರೇ ಕೃತ್ಯವನ್ನ ಮಾಡಿರಲಿ ಅದನ್ನ ಖಂಡಿಸಬೇಕಾಗಿರುತ್ತೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಮತ್ತು ಮತ್ತೆ ರಾಜ್ಯ ಕರ್ನಾಟಕದ ರಾಜ್ಯದಂತ ರಾಜ್ಯದಲ್ಲಿ ಶಾಂತಿಯುತವಾದಂತ ರಾಜ್ಯದಲ್ಲಿ ಇಂತ ಒಂದು ಪ್ರಕರಣ ಮರುಕಳಿಸದೆ ರೀತಿಯಲ್ಲಿ ಇರುವಂತವರು ಯಾರ್ಯಾರು ಇದ್ದಾರೆ ಅಂತವರ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನೇರವಾಗಿ ಕಾಂಗ್ರೆಸ್ ಒತ್ತಾಯಿಸಬೇಕಾಗಿತ್ತು ಹಾಗಾದ್ರೆ ಕಾಂಗ್ರೆಸ್ನವರಿಗೆ ಅವರ ಶಾಸಕನನ್ನೇ ರಕ್ಷಣೆ ಮಾಡುವಂತ ಶಕ್ತಿ ಅವರಿಗೆ ಇಲ್ಲ ಅನ್ನೋದಾದ್ರೆ ಜನಸಾಮಾನ್ಯನ ಏನು ರಕ್ಷಣೆ ಮಾಡ್ತಾರೆ ಅವರು ಹಾಗಾಗಿ ಇಂತ ಕೆಳಮಟ್ಟದ ರಾಜಕಾರಣ ಇದರಿಂದ ಮಾಡಬಾರದು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ।